ವಾಲ್ಯೂಮ್ ಸ್ಟಡಿ ಎರಡು ಚಾಪ್ಟರ್ ಆರು ಪೇಜ್ ನಂಬರ್ 113. ಗಣಿಗಾರಿಕೆಗೆ ಎಷ್ಟು ಬೆಲೆಯಾದರೂ ಶುದ್ಧ ಗಾಳಿಯ ಅವಶ್ಯಕತೆ ಇದೆ. ಬೆಂಕಿ ಅನಾಹುತದಲ್ಲಿ ಅದರಿಂದ ತಪ್ಪಿಸಿಕೊಳ್ಳಲು ಅವರಿಗೆ ಎರಡು ಕಡೆಗಳಲ್ಲಿ ಮಾರ್ಗಗಳಿರಬೇಕಾಗುತ್ತದೆ. ಕೆಲಸಗಾರರು ತಮಗೆ ತಾವೇ ಸಹಾಯ ಮಾಡಿಕೊಳ್ಳಲಾರರು ಹಾಗೂ ತಮ್ಮ ಕೆಲಸದ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳಲಾರರು. ಅವರುಗಳು ಸಾರ್ವಜನಿಕ ಕಾನೂನುಗಳಿಂದ ರಕ್ಷಿಸಲ್ಪಡಬೇಕಾಗಿದೆ. ಮಾಲೀಕರು ಮನಸ್ಸು ಮಾಡಿದಾಗ ಮತ್ತು ಸಂಗ್ರಹ ಕ್ರಮದಲ್ಲಿ ಅವರಿಗೆ ಸಂಬಳ ನೀಡಲಾಗದು. ಆದರೆ ಈಗ ಕಾನೂನಿನ ಪ್ರಕಾರ ಸಂಬಳದ ದಿನವು ಕನಿಷ್ಠ ಎರಡು ವಾರಗಳಿಗೊಮ್ಮೆ ಇರಬೇಕು ಮತ್ತು ಅದನ್ನು ಹಣದ ರೂಪದಲ್ಲಿಯೇ ನೀಡಬೇಕು. ಅವರನ್ನು ಯಾವುದೇ ಒಂದು ಕಟ್ಟಡದಲ್ಲಿ ಗುಂಪು ಕೂಡಿಸಿ ಇರಿಸಬಾರದು. ಅಲ್ಲಿ ಬೆಂಕಿ ಹತ್ತಿಕೊಂಡರೆ ಅವರು ಸುಟ್ಟು ಸತ್ತು ಹೋಗಬಹುದು ಅಥವಾ ಜೀವ ರಕ್ಷಣೆಗಾಗಿ ಹೊರಕ್ಕೆ ಧುಮುಕಿ ಅಂಗಹೀನತೆಯನ್ನುಂಟು ಮಾಡಿಕೊಳ್ಳಬಹುದು. ಹೀಗಾಗಿ ಅಗ್ನಿ ಸುರಕ್ಷತೆಯು ಕಡ್ಡಾಯವಾಗಿದೆ. ಯಾವುದೇ ಮರಣವಾಗಲಿ ಅಥವಾ ಯಜಮಾನರ ಅಜಾಗರೂಕತೆಯ ಕಾರಣ ಯಾವುದೇ ಹಾನಿಯಾಗಲಿ ಉಂಟಾದರೆ ಅದಕ್ಕೆ ಆತನೇ ಜವಾಬ್ದಾರನಾಗುತ್ತಾನೆ. ಆತನಿಗೆ ದಂಡ ವಿಧಿಸಬಹುದು, ನಷ್ಟ ಪರಿಹಾರ ನೀಡುವಂತೆ ಮಾಡಬಹುದು ಅಥವಾ ಜೈಲು ಶಿಕ್ಷೆಯನ್ನು ವಿಧಿಸಬಹುದು. ರೈಲು, ರಸ್ತೆ, ಉಗಿ ಶಕ್ತಿಯಿಂದ ಚಲಿಸುವ ಹಡಗುಗಳು ಮುಂತಾದವುಗಳ ಸಂಘ ಸಂಸ್ಥೆಗಳು ಬಡ ಮತ್ತು ಶ್ರೀಮಂತ ಜನರ ಜೀವ ಮತ್ತು ಹಿತವನ್ನು ಕಾಪಾಡಿಕೊಳ್ಳುವಂತೆ ಒತ್ತಾಯಪಡಿಸಲಾಗಿದೆ. ಈ ಸುಧಾರಣೆಗಳು ತಿಳುವಳಿಕೆ ಮತ್ತು ಬಿಡುಗಡೆಯ ಜೂಬಿಲಿ ತುತ್ತೂರಿಯಿಂದ ಜನರನ್ನು ಎಚ್ಚರಿಸುವ ಫಲಿತಾಂಶ ಉಂಟು ಮಾಡಿದೆ ಮತ್ತು ಇವುಗಳು ಹೆಚ್ಚು ದಯೆ ಹೊಂದಿದ ಮಾರ್ಗದವರ ಶುದ್ಧ ಔದಾರ್ಯ ಕುರುಹು ಅಲ್ಲ. ಎಲ್ಲ ದಯೆ ಹೊಂದಿದ ಮತ್ತು ಐಶ್ವರ್ಯವಂತ ಮಾರ್ಗದವರು ಔದಾರ್ಯ ಉಳ್ಳವರಾದರೂ, ನೀತಿವಂತಿಕೆಯನ್ನು ಪ್ರೀತಿಸುವವರಾದರೂ ಈ ಸುಧಾರಣೆಯ ಪ್ರಾರಂಭದಲ್ಲಿ ಸಂತೋಷಿಸಬಹುದು. ಇತರರು ಮತ್ತು ಬಹುಸಂಖ್ಯಾತರು ಅಗತ್ಯತೆಯಿಂದ ವಿಷಧಾನೀಯವಾಗಿ ಶರಣಾಗುತ್ತಾರೆ. ನಿಜ, ಅಂತಹ ಕಾನೂನುಗಳು ಮತ್ತು ವ್ಯವಸ್ಥೆಗಳು ಇನ್ನೂ ಸಮರ್ಪಕವಾಗಿರುವುದಿಲ್ಲ, ಇಲ್ಲವೇ ನಾವು ಸಾರ್ವತ್ರಿಕವಾಗಿರುವುದಿಲ್ಲ. ಆದರೆ ಆರಂಭಗಳನ್ನು ಗಮನಿಸುವಾಗ ನಮ್ಮ ಮನಸ್ಸನ್ನು ಸಂತೋಷಪಡಿಸುತ್ತದೆ ಮತ್ತು ಜೂಬಿಲಿ ಕಾನೂನುಗಳು ಪೂರ್ಣ ಜಾರಿಯಲ್ಲಿರುವಾಗ ಅದು ತೆಗ್ಗಿ ನಡೆಯುವ ಮತ್ತು ದೀನತೆ ಉಳ್ಳವರನ್ನು ಯಾವ ರೀತಿಯಲ್ಲಿ ಮೇಲೆ ಕೆತ್ತಬಹುದೆಂಬುದಕ್ಕೆ ಮತ್ತು ಅಹಂಕಾರಿಗಳನ್ನು ತಗ್ಗಿಸುವುದಕ್ಕೆ ಸಾಕ್ಷ್ಯಗಳನ್ನು ನೀಡಿದೆ. ಈ ಎಲ್ಲ ಸಂಗತಿಗಳು ಮಹಾ ಜೂಬಿಲಿ ಕಾಲದಲ್ಲಿ ಪ್ರವೇಶಿಸುವ ಸುಧಾರಣೆಯ ಕ್ಷೋಭೆಯ ಭಾಗವಾಗಿದೆ. ಬಹಳಷ್ಟು ಹಗ್ಗೇಳಿಕೆಗಳು ಇರುವುದಾದರೂ ಮತ್ತು ಬಹಳಷ್ಟು ಅನುಕ್ರಮವಾಗಿ ಒಪ್ಪಿಕೊಂಡಿದ್ದಾಗ್ಯೂ ಇನ್ನೂ ರಾಜರುಗಳು, ಚಕ್ರವರ್ತಿಗಳು ಮತ್ತು ಮಹಾರಾಣಿಯರು, ರಾಜಕೀಯ ಮತ್ತು ಸಾಮಾಜಿಕ ಕ್ರೈಸ್ತ ಸಭೆಯ ಮತ್ತು ಆರ್ಥಿಕ ನಾಯಕರುಗಳು ಈ ಜೂಬಿಲಿ ಅಥವಾ ಪುನರ್ವಶ ಯುಗದ ಮಹಾಪ್ರಕ್ರಿಯೆ ತೀವ್ರ ಹೋರಾಟವಿಲ್ಲದೆ ಸಮಾಂತರಗೊಂಡು ಒಳಪಟ್ಟುತ್ತಿಲ್ಲ. ಪರಿಶುದ್ಧ ಬರಹಗಳ ಸೂಚನೆಯು ನಮ್ಮ ಮುಂದಿರುವಾಗ ಅವುಗಳು ಕಠಿಣವಾದರೂ ಅವನ್ನು ಪ್ರತಿಬಂಧಿಸಲಾಗದು ಮತ್ತು ಅಂತಿಮ ಒಳಿತಿಗಾಗಿ ಅವುಗಳು ಕಾರ್ಯವೆಸಗುತ್ತವೆ. ದೇಶದಲ್ಲೆಲ್ಲ ಬಿಡುಗಡೆ ಎಂಬ ಉತ್ಸಾಹವು ನಿಶ್ಚಯವಾಗಿಯೂ ಕೆಲವೊಮ್ಮೆ ಅಜ್ಞಾನಗಳಿಂದಲೂ ಮತ್ತು ಕೋಪಿಸ್ಟರಿಂದಲೂ ಅಸಮಂಜಸವಾದ ವಿಸ್ತಾರ ಕೊಂಡೊಯ್ಯುವುದಾಗಿದೆ. ಆದಾಗ್ಯೂ ಇವೆಲ್ಲವೂ ಜೂಬಿಲಿಯ ಅನಿವಾರ್ಯ ಮತ್ತು ಮಹಾ ಉತ್ಸಾಹದ ಭಾಗವಾಗಿದ್ದು ಹಿಂದಿನ ಅಜ್ಞಾನ ಮತ್ತು ದಬ್ಬಾಳಿಕೆಗಳ ಕಾರಣ ಸಂಭವಿಸುಗಳಾಗಿವೆ. ಕರ್ತನ ಚಿಕ್ಕ ಹಿಂಡಿನ ಹೊರತಾಗಿ ಬೇರೆ ಯಾರೂ ಪೂರ್ಣವಾಗಿ ಮತ್ತು ಕರಾರುವಕ್ಕವಾಗಿ ಪುನರ್ವಶದ ಭವ್ಯವಾದ ಉದ್ದೇಶದ ಬಗ್ಗೆ ತಿಳಿಸಲ್ಪಟ್ಟಿರುವುದಿಲ್ಲ. ಇವರುಗಳು ಸಣ್ಣ ಪುಟ್ಟ ಬದಲಾವಣೆಯನ್ನು, ಮಾನವರ ಕಡಿಮೆ ಪ್ರಮಾಣದ ಸಂಗತಿಗಳ ಸರಿಪಡಿಸುವಿಕೆಗಳನ್ನು ನೋಡುತ್ತಾರೆ. ಅವರು ದೇವರ ವಾಕ್ಯದ ದೃಷ್ಟಿಯಲ್ಲಿ ಬೇರೆ ಯಾವ ದೃಷ್ಟಿಕೋನವು ನೋಡಲಾಗುವುಗಳನ್ನು ನೋಡುತ್ತಾರೆ. ಅದು ಪಾಪದ ದೊಡ್ಡ ಅಡಿಯಾಳನ್ನಾಗಿ ಮಾಡಿಕೊಳ್ಳುವವನನ್ನು ಆತನ ಶಕ್ತಿಯಿಂದ ತುಂಡರಿಸಲಾಗುವುದು, ಮರಣದ ಮಹಾ ಸೆರೆಮನೆಯು ತೆರೆಯಲಾಗುವುದು ಮತ್ತು ಲೋಕದ ಪಾಪವನ್ನು ಹೊತ್ತುಕೊಂಡು ಹೋಗುವ ದೇವರ ಕುರಿಮರಿಯು ಮಹಾವಿಮೋಚಕನು ಪುನರ್ವಶಕಾರನು ಆದ ಕ್ರಿಸ್ತನ ಅಮೂಲ್ಯ ರಕ್ತದಿಂದ ಗುರುತಿಸಲ್ಪಟ್ಟ ಪ್ರತಿ ಸೆರೆಯವನಿಗೆ ಬಿಡುಗಡೆ ನೀಡಲಾಗುವುದು. ಮಹಾ ಸಂತೋಷದ ಅಲೆಯು ನಿಜವಾಗಿಯೂ ಜೀವಿಸುವವರಿಗೆ ಮಾತ್ರವಲ್ಲ, ಸಮಾಧಿಯಲ್ಲಿರುವ ಎಲ್ಲ ಜನರಿಗೂ ಬೀಸುವುದು. ಈ ಮಹಾ ಜುಬಿಲಿಯು ಅಂತ್ಯವಾಗುವ ಮೊದಲು ಎಲ್ಲ ಮಾನವ ಜೀವಿಗಳು ಸ್ವತಂತ್ರಗೊಳ್ಳಬಹುದು. ಮಾನವ ಪ್ರಥಮ ಸ್ಥಾನ ಅದು ಬಹು ಒಳ್ಳೆಯದಾಗಿತ್ತು ಎಂದು ಸ್ಥಿತಿಗೆ ಹಿಂದಿರುಗಬಹುದು. ಆದಾಮನ ಮೂಲಕ ಕಳಕೊಂಡ ಎಲ್ಲವುಗಳು ಕ್ರಿಸ್ತನ ಮೂಲಕ ಹಿಂತಿರುಗಿಸಲ್ಪಡುವುದು ಬಹಳ ಒಳ್ಳೆಯದು. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.